ನಮಸ್ತೆ, ಸಬ್ಸ್ಕ್ರೈಬ್ ಟು ಮೈ ಚಾನಲ್. ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಪ್ಲೀಸ್. ಬಾನ ಬೆಳಗಲು ಸೂರ್ಯ, ಚಂದ್ರ, ನಕ್ಷತ್ರಗಳೆಷ್ಟು ಮುಖ್ಯವೋ, ನನ್ನ ಮನಸ್ಸೆಂಬ ಬಾನಲ್ಲಿ ಕನಸಿಗೆ ಮೆಟ್ಟಿಲಾಗಿ ಬಾಳೆಂಬ ಬಂಡಿಗೆ ಅಪಾಯ ಎದುರಾಗದಂತೆ ಕಣ್ರೆಪ್ಪೆಯಂತೆ ಕಾಪಾಡುವ, ಉಸಿರಿಗೆ ಉಸಿರು ನೀಡುವ ಅಪ್ಪನೂ ಅಷ್ಟೇ ಮುಖ್ಯ. ಅವರಿಗಿಂತ ನೆಚ್ಚಿನ ಗೆಳೆಯ ನನಗೆ ಜಗತ್ತಿನಲ್ಲಿ ಯಾರೂ ಇಲ್ಲ. ಅಪ್ಪ ಎಂದರೆ ಸಾವಿರ ನೆನಪುಗಳು. ಬೆನ್ನಲ್ಲಿ ಕೂಸುಮರಿ ಮಾಡಿದ ನೆನಪು, ಕದ್ದು ಮುಚ್ಚಿ ದೀಪಾವಳಿಗೆ ತಂದ ಪಟಾಕಿ ಒಡೆದಿದ್ದಕ್ಕೆ ಬೆನ್ನ ಮೇಲೆ ಬಿದ್ದ ಕೈ ಹಚ್ಚಿನ ನೆನಪು. ಹೀಗೆ ಅಮ್ಮನಿಗೆ ಅಂಕಪಟ್ಟಿ ಕಾಣಿಸಿದರೆ ಬೈಗುಳ ಸಿಗುತ್ತೆ ಎಂಬ ಭಯಕ್ಕೆ ಅಪ್ಪನಲ್ಲಿ ಸಹಿ ಹಾಕುವಂತೆ ಮನವೊಲಿಸುತ್ತಿದ್ದೆ. ಆದರೆ ಅಕ್ಕ ಅಮ್ಮನಲ್ಲಿ ಹೇಳಿ ನನ್ನೆಲ್ಲ ಯೋಜನೆಗಳನ್ನು ಹಾಳು ಮಾಡುತ್ತಿದ್ದಳು. ಇದು ಮುಂದಿನ ನನ್ನ ಮತ್ತು ಅಮ್ಮನ ಜಗಳಕ್ಕೆ ತಕ್ಷಣದ ಕಾರಣವಾಗುತ್ತಿತ್ತು. ಆಗ ಅಪ್ಪ, ನೋಡು ಮಗ, ಬಡತನ ನಾನು ಸರಿಯಾಗಿ ಕಲಿಯಲಾಗದೆ ಕೂಲಿ ಕೆಲಸ ಮಾಡುವಂತೆ ಮಾಡಿತು. ಆದರೆ ನಿನಗೆ ಒಳ್ಳೆಯ ರೀತಿಯಾಗಿ ಕಲಿಯಲು ಎಲ್ಲ ಅವಕಾಶಗಳಿವೆ. ಚೆನ್ನಾಗಿ ಕಲಿತರೆ, ಲೋಕದ ಜ್ಞಾನವ ಅರಿತರೆ ಮುಂದೆ ಒಳ್ಳೆಯ ಸ್ಥಾನಕ್ಕೆ ಖಂಡಿತ ಹೋಗುವೆ ಎನ್ನುತ್ತಿದ್ದರು. ಅವರ ಪ್ರೇರಣೆಯ ಮಾತುಗಳನ್ನು ಎಂದಿಗೂ ಮರೆಯಲಾಗದು. ಭಾನುವಾರ ಬಂತೆಂದರೆ ನನಗಂತೂ ಹಬ್ಬ. ನಾನು ಮತ್ತು ಅಪ್ಪ ಹತ್ತಿರದ ನದಿಗೆ ಹೋಗಿ ಮೀನು ಹಿಡಿಯುತ್ತಿದ್ದೆವು. ಪೇಟೆಗೆ ಹೋಗಿ ಐಸ್ ಕ್ರೀಮ್ ತಿನ್ನುತ್ತಿದ್ದೆವು. ವರ್ಷಕ್ಕೊಮ್ಮೆ ಬರುವ ಸರ್ಕಸ್ಸನ್ನು ನೋಡದೆ ಬಿಡುತ್ತಿರಲಿಲ್ಲ. ಮಳೆ ಬಂದರಂತೂ ಸಾಕಿತ್ತು, ಅಪ್ಪನ ತಲೆಯನ್ನು ನಾನು ಕೆಡಿಸಿಬಿಡುತ್ತಿದ್ದೆ. ದೋಣಿ ಮಾಡಿಕೊಡು ಎಂದು ಹಠ ಹಿಡಿಯುತ್ತಿದ್ದೆ. ನನ್ನ ಹಠಕ್ಕೆ ಮಣಿಯುತ್ತಿದ್ದ ಅಪ್ಪ, ಅಪ್ಪನ ಕೈಯಿಂದ ಅಂದವಾದ ಕಾಗದದ ದೋಣಿ ಮೂಡಿಬರುತ್ತಿತ್ತು. ಮಳೆಯ ನಡುವೆ ಸಮೀಪದ ಬಯಲಲ್ಲಿ ಆಡುವಾಗ ಅಪ್ಪ ನನ್ನ ಕೈ ಹಿಡಿದು ಸಾಥ್ ಕೊಡುತ್ತಿದ್ದರು. ಅಲ್ಲಿದ್ದ ಕೆಸುವಿನ ಎಲೆಯನ್ನು ತಲೆಗೆ ಹಿಡಿಯುವಂತೆ ಹೇಳಿ ನನ್ನನ್ನು ಮಳೆಯಿಂದ ರಕ್ಷಿಸುತ್ತಿದ್ದರು. ಮನೆಯ ಆಧಾರ ಸ್ತಂಭವೇ ಅಪ್ಪ. ಅವರ ದುಡಿಮೆಯ ತುಡಿತದ ಹಿಂದೆ ಅವರಿಗಾಗಿ ಮಾತ್ರವಲ್ಲದೆ ತನ್ನನ್ನು ನಂಬಿದ ಪರಿವಾರದ ಜೀವಕ್ಕೂ ಆಸರೆಯಾಗುವ ಕಾಳಜಿ ಇತ್ತು. ಮನೆಯ ಪ್ರತಿ ಸಂತಸದ ಹಿಂದೆ ತಂದೆಯ ಬೆವರಿನ ಕತೆ ಇರುತ್ತದೆ. ನನ್ನ ಸಂತಸಕ್ಕೋಸ್ಕರ ಅವರ ಮರೆತರೆ ನನ್ನಷ್ಟು ದಡ್ಡ ಯಾರೂ ಇರಲಾರ. ಹಾಗೆ ಹಲವರ ಬಾಳ ಬೆಳಗುವ ದೀಪ ಅಪ್ಪ ಅಮ್ಮ. ಅಮ್ಮನ ಪ್ರೀತಿ ಬೇಗನೆ ಅರಿವಿಗೆ ಬರುತ್ತದೆ, ಆದರೆ ಅಪ್ಪನ ಮಮತೆ ಅವರ ಮನದಾಳದಲ್ಲೇ ನೆಲೆಯೂರುತ್ತದೆ. ಅದು ನಂದಾದೀಪದಂತೆ ಸದಾ ಪ್ರಜ್ವಲಿಸುತ್ತಿರುತ್ತದೆ. ಕೇವಲ ಅಪ್ಪನ ದಿನಾಚರಣೆಗಾಗಿ ಅವರೊಂದಿಗೆ ಸೆಲ್ಫಿ ತೆಗೆದು ಹಾಕುವ ಬದಲು ಅವರೊಂದಿಗೆ ಪ್ರತಿ ದಿನವನ್ನು ನೆಮ್ಮದಿಯಿಂದ ಬಾಳೋಣ. ಲವ್ ಯು ಅಪ್ಪ, ಮಿಸ್ ಯು.